Hi, hello friends, good morning. Welcome to the new video. ಇವತ್ತು ನಾವು ಹೋಗ್ತಿರೋ ಜಾಗ ಬಂದ್ಬಿಟ್ಟು ಮಂದಾರಗಿರಿ ಹಿಲ್ಸ್ ಅಂತ. ಇಟ್ಸ್ ಅರೌಂಡ್ 90 kilometers ಆಗಿದೆ ಫ್ರಮ್ ಬ್ಯಾಂಗ್ಳೂರ್. ಒಂದು 15-20 kilometers ಆಗುತ್ತೆ ತುಮಕೂರಿಂದ. ತುಮಕೂರು ರೋಡಲ್ಲೇ ಸಿಗೋದು. ಬನ್ನಿ ಹೋಗೋಣ. ಯಾಕಪ್ಪ ಇವ್ ನೈಸ್ ರೋಡ್ ಬಿಟ್ಟು ಈ ಕಡೆ ಹೋಗ್ತಾ ಇದ್ದೀನಿ ಅಂತ ಅನ್ಕೊಂಡ್ರ, ನೈಸ್ ರೋಡು ರಿಪೇರಿ ಮಾಡೋಕೆ ಹಿಡಿದು ಒಂದು 3 ತಿಂಗಳಾಯಿತು, ಅದನ್ನೇನು ರೆಡಿ ಮಾಡಿಲ್ಲಂತೆ. ಈ ಮಾರ್ನಿಂಗ್ ಟೈಮ್ ಅಲ್ಲ, ಸೊ ನೈಸ್ ರೋಡಲ್ಲಿ ಹೋದ್ರೂ ಅಷ್ಟೇ ಟೈಮ್ ಹಿಡಿಯುತ್ತೆ, ಈ ಕಡೆ ಬಂದ್ರೂ ಅಷ್ಟೇ ಟೈಮ್ ಹಿಡಿಯುತ್ತೆ ಅಂತೇಳಿ ಈ ಕಡೆಯಿಂದ ಬರ್ತಿರೋದು. ಅದರಲ್ಲೂ ಈ ಫ್ಲೈಓವರ್ ಬೇರೆ ನೋಡಿ, ಈ ಫ್ಲೈಓವರು ಡಿಸೆಂಬರಲ್ಲಿ ಏನೋ ಡ್ಯಾಮೇಜ್ ಆಗಿರೋದು, ಇನ್ನೂ ರೆಡಿಯಾಗಿಲ್ಲ. ಬಸ್ಗಳಿಗೆ ಮುಚ್ಚಿಬಿಟ್ಟಿದ್ದಾರೆ. ಬಂಧುಗಳು ಸ್ನೇಹಿತರು ಮೇಲೆ ಬರೋದಕ್ಕೆ ಕಾಡ್ತವ್ರೆ. ಸಂಡೆ ಆದ್ರೂ ಎಷ್ಟು ಜನ ಓಡಾಡ್ತಿದ್ದಾರೆ ನೋಡಿ. ಭೂಪ ಹೆಲ್ಮೆಟ್ ಹಾಕೊಂಡೆ ಎಮ್ಎಸ್ ಸ್ಪೀಡಲ್ಲಿ ಹೋಗ್ತಾ ಇದ್ದಾರೆ. ಓಮ್ ನೀನು ಹಿಂಗೆ ಹೊಡಿತಾ ಇದ್ದಾರೆ ಹೈವೇಲಿ. ಸಮ್ಟೈಮ್ಸ್ ನನಗೆ ಅನಿಸುತ್ತೆ ಈ ಮೋಸ್ಟ್ಲಿ ಈ ನೈಸ್ ರೋಡಲ್ಲಿ ಅಥವಾ ಇಲ್ಲಿ ಬೈಕ್ನ ಬ್ಯಾನ್ ಮಾಡಿದ್ರೆ ಮಾಡ್ಬೋದೇನ ಮುಂದೆ ಟ್ರಾಫಿಕ್ ಪೊಲೀಸ್ಗಳು ಅವ್ರ ಕನ್ವೀನಿಯನ್ಸ್ಗೋಸ್ಕರ. ಒಂದು ಮಾತು ಹೇಳ್ತೀನಿ ಕೇಳಿಸ್ಕೊಳ್ಳಿ, ಮಣ್ಣಿನ ಸ್ಮೆಲ್ ಬರ್ತಾ ಇದೆ ಅಂದರೆ ಮಳೆ ಬರ್ತಿದೆ ಅಂತ ಅರ್ಥ, ಟಾಸ್ ಮೇಲೆ ಬರ್ತಿದೆ ಅಂದರೆ ಎಲೆಕ್ಷನ್ ಬರ್ತಿದೆ ಅಂತ ಅರ್ಥ. ಸಿನ್ಸಿಯರಾಗಿ ಬೆಳಗ್ಗೆ 4:30 ಎದ್ದು ರೆಡಿಯಾಗಿ ಹೊರಟು ಬಂದಿದ್ದೀವಿ. ಅದಕ್ಕೆ ಸುತ್ತ ಸಖತ್ ಹೊಟ್ಟೆ ಸಿದ್ದಾಗ ಅಷ್ಟು ಹೊಟ್ಟೆಗೆ ಹಾಕೋಬೇಕು, ತುಂಬ ಹಸಿವಾಗ್ತಾ ಇದೆ. ಬ್ರಿಡ್ಜ್ ಹೇಳ್ತಿದ್ದಂಗೆಲ್ಲ ಫಸ್ಟು ನೋವು ಮಾಡೋ ಕೆಲಸನೇ ಅದು. ಫ್ರೆಂಡ್ಸ್ ಮೆಟ್ರೋ ಇಲ್ಲೆಲ್ಲ ಆಲ್ರೆಡಿ ಮುಗಿಸಿ ರನ್ನಿಂಗಲ್ಲಿ ಎಷ್ಟೋ ವರ್ಷ ಆಗೋಯ್ತು. ನಮ್ಮ ಏರಿಯಾದಲ್ಲಿ ಕನ್ಸ್ಟ್ರಕ್ಷನ್ ನಡೀತಾ ಇದ್ದಾರೆ, ಅದು ಇನ್ನೂ ಎಷ್ಟು ವರ್ಷ ಆಗುತ್ತೆ ಗೊತ್ತಿಲ್ಲ. ಆ ಮೆಟ್ರೋ ಮುಗಿಯೋಷ್ಟೊತ್ತಿಗೆ ಬೇರೆ ಇನ್ನೇನು ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೋ ಗೊತ್ತಿಲ್ಲ. ಆಲ್ರೆಡಿ ಇರೋ ಟ್ರಾಫಿಕ್ಗೆ ಬೇಜಾನಿದೆ, ಕಡಿಮೆ ಆಗೋ ಮಾತೇ ಇಲ್ಲ. ಇಯರ್ ಟು ಇಯರ್ ಡೇ ಟು ಡೇ ಜಾಸ್ತಿನೇ ಆಗ್ತಾಯಿದೆ ಹೊರತು ಓ ಆ ಟ್ರಾಫಿಕ್ಕಲ್ಲಿ ಆ ವೀಕ್ ಫುಲ್ಲು ಗಾಡಿ ಓಡಿಸ್ಕೊಂಡು ಕೆಲಸ ಮಾಡಿಕೊಂಡು ಆ ಪ್ರೆಷರು ಆ ಟೆನ್ಷನ್ ಹ್ಯಾಂಡಲ್ ಮಾಡಿಕೊಂಡು ಆಮೇಲೆ ಅಟ್ಲೀಸ್ಟು ವಾರದಲ್ಲಿ ಒಂದಿನನಾದ್ರೂ ಮೈಂಡ್ಗೆ ರಿಕ್ರಿಯೇಷನ್ ಇರಲೇಬೇಕು ಅಂತೀರ ಅನಿಸುತ್ತೆ ನನಗೆ. ನೀವೇನಂತೀರ ಫ್ರೆಂಡ್? ಹಿಂಗೋ ಸಂಧಿ ಗೊಂದಿ ಏನೇನೋ ಆಟಾಡಿಕೊಂಡು ಟ್ರಾಫಿಕ್ಕಲ್ಲಿ ಸುಡ್ಕೊಂಡು ಎಲ್ಲ ಕ್ಲಿಯರ್ ಮಾಡಿಕೊಂಡು ಬಂದ್ವಿ. ಮಳೆ ನೀರು ಬೇರೆ ನಿಂತಿದೆ ಇಲ್ಲಿ ಬ್ರಿಡ್ಜು. ಆ ಮೇನ್ ರೋಡಿಂದ ರೈಟ್ ತೊಗೋಬೇಕು, ಆಫ್ಟರ್ ದಿ ಎಚ್ ಪಿ ಪೆಟ್ರೋಲ್ ಬಂಕ್. ಇದೇ ಮಂದಾರಗಿರಿ ಹಿಲ್ಸ್ಗೆ ಹೋಗೋ ರೋಡು ಚೆನ್ನಾಗಿದೆ. ನಾವು ಬಂದುಬಿಟ್ಟು ಮೋಸ್ಟ್ಲಿ 9:15 ಆಗಿರ್ಬೋದು. ಆಲ್ರೆಡಿ ಎಷ್ಟೊಂದು ಜನ ವಾಪಸ್ ಬರ್ತಾಯಿದ್ದಾರೆ, ದಟ್ ಮೀನ್ಸ್ ಕೆಲವರು ಸನ್ರೈಸ್ಗೆ ಹೋಗಿರ್ಬೋದು. ಆ್ಯಕ್ಚುಲಿ ನಮ್ಮದು ಅದೇ ಪ್ಲ್ಯಾನ್ ಇತ್ತು, ಬಟ್ ಗಾಟ್ ಲಿಟಲ್ ಬಿಟ್ ಲೇಟ್ ಅಷ್ಟೇ. ನೋಡಿ ಫ್ರೆಂಡ್ಸ್, ಇಲ್ಲಿ ರೈಟ್ ತೊಗೋಬೇಕು, ಇಲ್ಲಿ ನೀಟಾಗಿ ಬೋರ್ಡ್ ಹಾಕಿದ್ದಾರೆ ಮಂದಾರಗಿರಿ ಹಿಲ್ಸ್ ಹಿಂಗೆ ಹೋಗಬೇಕು, ಎಲ್ಲಿಗೆ ಹೋದರೆ ಯಾವ ರೂಟ್ ಅಂತ ಹೇಳ್ಬಿಟ್ಟು ನೀವು ನೋಡ್ಬೋದು ಇಲ್ಲಿ. ಸೊ ಹಿಂಗೆ ರೈಟ್ ತೊಗೊಂಡು ಮುಂದೆ ಹೋಗ್ತಾ ಇದ್ದರೆ ಏನು ಇಷ್ಟು ಬಸ್ಗಳು? ಓಕೆ, ಕಂಪ್ನಿಗೆ ಬಂದಿರೋ ಬಸ್. ಯಾವುದು ರಾಜಹಂಸ ಬಸ್ ನಿಂತ್ಬಿಟ್ಟಿದೆ? ಅರೆ ಅದು ಯಾವುದು ಮಾಡಿಫೈ ಬಸ್ ಥರ ಇದೆ ಫ್ರೆಂಡ್ಸ್? ಇದು ನವಗ್ರಹದಲ್ಲಿ ಯೂಸ್ ಮಾಡಿದಾರಲ್ಲ ಅದೇ ಬಸ್ಸಾ?
ನವಗ್ರಹ. ನೋಡಿ ನೋಡಿ, ಮಂದಾರಗಿರಿ ಹಿಲ್ಸಿಗೆ ಬಂದಾಯ್ತು. ಪಾರ್ಕಿಂಗ್ ಮಾಡೋದು ಗಾಡಿ ಆ ಕಡೆ, ನಮ್ಮ ರೈಟ್ ಸೈಡ್ ಬ್ಯಾಕ್ ಸೈಡಲ್ಲಿ ಪಾರ್ಕಿಂಗ್ ಇದೆ. ನೀವು ಈ ಕಡೆ ಏನು ರೋಡ್ ನೋಡ್ತಾ ಇದ್ದೀರಾ, ಇದು ಬಂದುಬಿಟ್ಟು ಈ ಆ ಕಡೆ ಒಂದು ಲೇಕ್ ಇದೆ, ಆ ಲೇಕ್ಗೆ ಹೋಗೋ ದಾರಿ ಇದು. ಇನ್ ಕೇಸ್ ನೀವೇನಾದರೂ ವೀಕ್ ಡೇಸಲ್ಲಿ ಬಂದರೆ ಅಲ್ಲಿ ಬಿಡ್ತಾರೆ, ಅಲ್ಲಿಂದ ನಾವು ಹೋಗ್ಬಿಟ್ಟು ಆ ಲೇಕ್ ಹತ್ರನೇ ಗಾಡಿ ಡ್ರೈವ್ ಮಾಡ್ಕೊಂಡು ಹೋಗ್ಬೋದು, ಬೈಕ್ ಆದರೂ ಕಾರ್ ಆದ್ರೂ. ವೀಕೆಂಡಲ್ಲಿ ಬಂದಿರೋದ್ರಿಂದ ಅದಕ್ಕೆ ಇವತ್ತು ನಿಷೇಧ. ಸೊ ಬೋರ್ಡ್ ಹಾಕಿದರೆ ಮಂದಾರಗಿರಿ, ಇದಕ್ಕೆ ಬಸದಿ ಬೆಟ್ಟ ಅಂತಲೂ ಕರೀತಾರೆ. ಸೊ ಪವಿತ್ರ ಜೈನ್ ಟೆಂಪಲ್ಸ್ ಇದೆ ಮೇಲ್ಗಡೆ, ಟೆಂಪಲ್ ಇದೆ ಮೇಲ್ಗಡೆ. ಹಿಂದ್ಗಡೆ ಎರಡು ಲೇಕ್ ಕೂಡ ಇದೆ, ನಾನು ಆಮೇಲೆ ತೋರಿಸ್ತೀನಿ ನಿಮಗೆ. ನಮ್ಮ ನಮ್ಮ ಬ್ಯಾಕ್ ಸೈಡ್ ಅಂದರೆ ಅಥವಾ ನಮ್ಮ ಲೆಫ್ಟ್ ಸೈಡಲ್ಲಿ ಇರೋದು ಬಂದುಬಿಟ್ಟು ಮಂದಾರಗಿರಿ ಜೈನ್ ಟೆಂಪಲ್ಲು. ಮೇಲ್ಗಡೆ ಹೋಗಬೇಕು ಅಂದರೆ ಕೀಸ್ ಕೊಂಡು ಹೋಗ್ಬೇಕಂತೆ, ನಾವೇನು ಪೂಜೆ ಮಾಡೋಕ್ಕೇನು ಬಂದಿಲ್ಲ. ಸೊ ಇನ್ನೂ ಟೆಂಪಲ್ ಏನು ಅಂಡರ್ ಕನ್ಸ್ಟ್ರಕ್ಷನ್ ಇದೆ. ಫ್ರೆಂಡ್ಸ್ ಇದು ಬಂದುಬಿಟ್ಟು ಹಿರೇಹಳ್ಳಿ ಅಂತ ಒಂದು ಕೃಷಿ ಏರಿಯಾ ಇದೆ, ರಾಪುಟ್ಟು ಡಬಸ್ಪೇಟೆ. ಡಬಸ್ಪೇಟೆಯಿಂದ ಒಂದು 7 ಕಿಲೋಮೀಟರ್ ಆದಮೇಲೆ, ಸೊ ಅದೇ ಜಾಗ. ನಮಗೆ ಹೇಳಿದ್ನಲ್ಲ ತುಂಬ ವೆಹಿಕಲ್ಸ್ ಹೋಗೋ ರೂಟ್ ಅಂತೇಳಿ, ಅದೇನೇ ಅದು ಇದೆ. ಮೇಲ್ಗಡೆ ಏನೂ ಇರೋಲ್ಲ ಫ್ರೆಂಡ್ಸ್ ತಿನ್ನೋದಕ್ಕೆ, ಏನೇ ಇದ್ರೂ ನೀವು ಕೆಳಗಡೆ ತೊಗೊಂಡೋಗಬೇಕು. ಇಲ್ಲಿ ಫ್ರೆಶ್ ಕೊಕೊನಟ್ಸು ಮತ್ತು ಜ್ಯೂಸು ಮತ್ತು ಕಾಫಿ ಟೀ ಸ್ನ್ಯಾಕ್ಸ್ ಎಲ್ಲ ಸಿಗುತ್ತೆ, ವಾಟರ್ ಬಾಟಲ್ ಸಿಗುತ್ತೆ. ನೀವೇನೋ ಏನಾದರೂ ಬೇಕಂದರೆ ಇಲ್ಲಿಂದನೇ ತೊಗೊಂಡೋಗೋದ್ರೆ ಒಳ್ಳೆಯದು. ಬಟ್ ಡೋ ನಾಟ್ ಎಂಟರ್ ದ ಪ್ಲೇಸ್, ಪ್ಲೇಸ್ ಇಸ್ ವೆರಿ ನೀಟ್ ಆ್ಯಂಡ್ ಕ್ಲೀನ್. ಡಸ್ಟ್ಬಿನ್ಸ್ ಇದೆ ಮೇಲೆ, ಹೋಗ್ತಾ ಹೋಗ್ತಾ ವ್ಯೂಸ್ ಗೊತ್ತಾಗುತ್ತೆ ಚೆನ್ನಾಗಿ. ತುಂಬ ನೀಟಾಗಿ ಸ್ಟೆಪ್ಸ್ನ ಕವರ್ ಮಾಡಿದ್ದಾರೆ ಫ್ರೆಂಡ್ಸ್, ಯಾವುದೇ ಹಸಲ್ ಇದ್ದರೆ ತುಂಬ ಈಸಿಯಾಗಿ ಹತ್ಬೋದು. ಬನ್ನಿ ಬಲ್ಗಲ್ಲಿ ಸ್ಟಾರ್ಟ್ ಮಾಡಿದ್ದೀವಿ, ಹೋಗೋಣ. 10-15 ಮಿನಿಟ್ಸ್ ಆಗುತ್ತೆ ಹತ್ತಕ್ಕೆ ಅಂತ ಹೇಳ್ತಾರೆ, ಬಟ್ ನನಗೇನು ಹಂಗೆ ಅನಿಸ್ತಾ ಇಲ್ಲ, ಜಾಸ್ತಿನೇ ಆಗುತ್ತೆ ಅನಿಸ್ತಾ ಇದೆ. ಫುಲ್ ಎನರ್ಜಿ ಯಾ. ವ್ಯೂಸ್ ಏನೋ ಚೆನ್ನಾಗಿ ಕಾಣಿಸ್ತಾ ಇದೆ ಮೇಲ್ಗಡೆಯಿಂದ ನೋಡಿದ ಮೇಲೆ. ಅಲ್ಲಿ ದೂರದಲ್ಲಿ ಕಾಣಿಸ್ತಾ ಇದೆ ಪಿಕಾಕ್ ಟೆಂಪಲ್, ಜೈನ್ ಟೆಂಪಲ್. ಸ್ಮಾಲ್ ಲೇಕ್ಸ್ ಇದೆ, ಸಾರಿ ಚೆನ್ನಾಗಿದೆ ಲೇಕ್ಸ್ ಎರಡು, ತುಂಬ ಚೆನ್ನಾಗಿದೆ, ತೋರಿಸ್ತೀನಿ ನಾನು ನಿಮಗೆ. ಮೇಲೆ ಬಂದಪ್ಪ ಅಂತೂ ಎಂತೂ ವಾವ್. ಒಂದು ಆರ್ಟಿಫಿಷಿಯಲ್ ಟ್ರೀ ಇದೆ, ನಾನು ನಿಮ್ಗೆ ಆಮೇಲೆ ತೋರಿಸ್ತೀನಿ ಹತ್ರ ಹೋಗ್ಬಿಟ್ಟು. ಪಾ ನೋಡಿ ಫ್ರೆಂಡ್ಸ್ ಹೆಂಗಿದೆ, ಲೆಫ್ಟಲ್ಲಿ ಬೆಂಗಳೂರು, ರೈಟಲ್ಲಿ ತುಮಕೂರು, ವ್ಯೂ ಎಲ್ಲ ಇಲ್ಲಿಂದ ನೋಡ್ಕೊಂಬಿಡ್ಬೋದು. ಬಟ್ ಅಷ್ಟೊಂದು ಕ್ರೌಡ್ ಇಲ್ಲ, ಅದು ನಮಗೆ ಪ್ಲಸ್ ಪಾಯಿಂಟು, ಚೆನ್ನಾಗಿ ನೋಡ್ಬೋದು. ಫುಲ್ಲು ಗ್ರೀನ್ರಿ, ಬ್ಯಾಕ್ ಸೈಡಲ್ಲಿ ನಿಮ್ಗೆ ಲೇಕ್ ಕಾಣಿಸ್ತಾ ಇದೆ ನೋಡಿ, ಅದೇ ಹೇಳಿದ್ದು ಮಧ್ಯಾಹ್ನ ಲೇಕ್ ಅಂತ. ಆಮೇಲೆ ಅಲ್ಲಿಗೂ ಹೋಗೋಣ ಹತ್ರಕ್ಕೆ. ಇಲ್ಲೊಂದು ಮರ ಅಂತ ಹೇಳಿದ್ನಲ್ಲ, ಇದು ಆರ್ಟಿಫಿಷಿಯಲ್ ಮರ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಮನೆ ನಿಮಗೆ ತೋರಿಸ್ತೀನಿ, ಅದ್ರದ್ದು ಲೀವ್ಸ್ ಕೂಡ ಮೆಟಲ್ ಫ್ರೆಂಡ್ಸ್, ಹೆಂಗೆ ಮಾಡಿದ್ದಾರೆ ಗೊತ್ತಾ. ಬಟ್ ಗಾಳಿ ಬಂದರೆ ಅಲ್ಲಾಡಲ್ಲ, ಹಂಗೆ ಇರುತ್ತೆ ಎಲೆ ಥರ, ಅದೇ ಎಲೆ ಅಲ್ಲ.
ಎಲ್ಲರಿಂದ ಬಂದಿದ್ದಾರಪ್ಪ ಜನಗಳು ಇಲ್ಲಿ, ಏನೋ ಭಾಷೆ ಮಾತಾಡ್ತವ್ರೆ, ಹೊರೆ ಪರೆ ಅನ್ಕೊಂಡು. ನಮಗೆ ಅರ್ಥ ಆಗಲ್ಲ, ಮಾಡಲ್ಲ. ಮೋಸ್ಟ್ಲಿ ಬಿಹಾರೀಸ್ ಇರ್ಬೋದು. ಚೆನ್ನಾಗಿರ್ತಲ್ಲ ಸಮ್ಟೈಮ್ಸ್ ಹಿಂಗೆ ಮಜಾ ಮಾಡೋದ್ರಲ್ಲೂ ಈ ಥರ ಲೈಟಾಗಿ ತೊಗೋಬೇಕು, ಇಲ್ಲ ಅದನ್ನು ಅವಾಗ ಮಜಾ. ಇದು ದೇವಪಾದ, ಇದು ಆ್ಯಕ್ಚುಲಿ ಬುದ್ಧನ ಟೆಂಪಲ್ ಮೇಲ್ಗಡೆ ಸಿಚುಯೇಟೆಡ್ ಆಗಿರೋದು. ಆದರೆ ನೋಡಿ ತೋರಿಸ್ತೀನಿ ನಿಮಗೆ. ಇದೊಂದ್ಬಿಟ್ಟು ಬಾಹುಬಲಿ ಥರ ಇದೆ, 8ನೇ ತೀರ್ಥಂಕರ ಅವ್ರದ್ದು ಸ್ಟ್ಯಾಚ್ಯೂ. ಇದು ನೋಡೋದಕ್ಕೆ ಸೇಮ್ ಶ್ರವಣ ಬೆಳಗೊಳದಲ್ಲಿರೋ ಬಾಹುಬಲಿ ಥರನೇ ಕಾಣಿಸ್ತಾ ಇದೆ. ಬಟ್ ತುಂಬ ಚೆನ್ನಾಗಿದೆ ಜೈನ್ ಟೆಂಪಲ್. ಎಂಟ್ರಿ ಬರ್ತಿದ್ದಂಕಲ್ಲೇ ನಿಮಗೆ ಇದನ್ನು ನೋಡ್ಬೋದು, ಅವ್ರದ್ದೊಂದು ಮಾನಸ್ಥಾನ ಅಂತ ಕರೀತಾರೆ, ಅದನ್ನು ನೋಡ್ಬೋದು. ಎಷ್ಟು ಚೆನ್ನಾಗಿ ಕಾವಿಂಗ್ ಮಾಡಿದ್ದಾರೆ, ಈ ಒಂದು ರೀಸೆಂಟ್ ಟೈಮಲ್ಲಿ ಕಟ್ಟಿರೋದು. ಸೊ ಒಳಗಡೆ ಇರೋ ಟೆಂಪಲ್ ಬಂದುಬಿಟ್ಟು 81 feet ಹೈಟಲ್ಲಿ ಇದೆ. ನೋಡಿ ಫ್ರೆಂಡ್ಸ್ ಹೆಂಗಿದೆ ವ್ಯೂ, ಸೂಪರ್ಬ್ ಸೂಪರ್ಬ್ ವ್ಯೂ. ಒಳಗಡೆ ಇರೋ ಟೆಂಪಲ್ ಬಂದುಬಿಟ್ಟು 81 feet ಹೈಟಲ್ಲಿ ಇದೆ. ಇದು ಬಂದುಬಿಟ್ಟು ಪಿಕಾಕ್ ಶೇಪಲ್ಲಿ ಮಾಡಿರೋದು, ತುಂಬ ಚೆನ್ನಾಗಿದೆ. ಸೊ ಫ್ರೆಂಡ್ಸ್ ಇದು ಬಂದುಬಿಟ್ಟು 2011 ಓಪನ್ ಆಗಿರೋದು, ಕಂಪ್ಲೀಟ್ಲಿ ಪಿಕಾಕ್ ಶೇಪಲ್ಲಿದೆ. ಇದು ಶೇಪ್ ಬಂದುಬಿಟ್ಟು ರಾಯರ್ ಏನು ಯೂಸ್ ಮಾಡ್ತಿದ್ರು, ಅದು ನವಿಲ್ಗರ್ ಇದು ಪಿಕಾಕ್ದು ಏನು ಪಿಂಜಿ ಏನೋ ಕರೀತಾರೆ ಅವರು ಆ ಲ್ಯಾಂಗ್ವೇಜಲ್ಲಿ, ಅದ್ರದ್ದು ಶೇಪ್ನ ಇಲ್ಲಿ ರೀಇಮೇಜ್ ಮಾಡಲಾಗಿದೆ. ಹೇಳಬೇಕು ಅಂದರೆ ರಿಯಲಾಗಿ ತುಂಬ ಚೆನ್ನಾಗಿದೆ, ತುಂಬ ಕಲರ್ಫುಲ್ಲಾಗಿ ಮಾಡಿದ್ದಾರೆ. ಫೋಟೋದಲ್ಲಿಗಿನ್ನ ನೀವು ರಿಯಲಾಗಿ ಬಂದು ನೋಡಿ ಒಂದ್ಸಲ, ತುಂಬ ಅದ್ಭುತವಾಗಿದೆ. ಮತ್ತು ಒಳಗಡೆ ರಾಯರು ಏನು ಮಾಡ್ತಾಯಿದ್ರು, ಗುರುಗಳು ಏನು ಮಾಡ್ತಾಯಿದ್ರು, ಅವ್ರದ್ದು ದಿನನಿತ್ಯ ಏನು ಮಾಡ್ತಾಯಿದ್ರು ಅದನ್ನು ಕೆತ್ತನೆ ಮಾಡಿದ್ದಾರೆ. ಅದು ಆರ್ಟ್ ವರ್ಕ್ ತುಂಬ ಚೆನ್ನಾಗಿದೆ. ಮತ್ತು ಅವ್ರದ್ದು ಪ್ರತಿಮೆ ಕೂಡ ಇದೆ, 5 feet ಹೈಟಲ್ಲಿ ಒಳಗಡೆ. ಬಟ್ ಫೋಟೋ ಅಲೋ ಮಾಡ್ತಾಯಿಲ್ಲ, ಹಾಗಾಗಿ ನಾವು ಒಳಗಡೆಯಿಂದನೇ ವಿಡಿಯೋ ಶೂಟ್ ಮಾಡ್ತಾಯಿದ್ದೀನಿ. ಸೊ ಫ್ರೆಂಡ್ಸ್ ಇದಾಗಿತ್ತು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಹೊಸ ಜಾಗ ಹೊಸ ಜಾಗದ ಜೊತೆಗೆ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು.